ನಮಸ್ಕಾರ ಪ್ರಿಯ ವೀಕ್ಷಕರೇ, ಶ್ರೀಗಂಧ ಸುದ್ದಿವಾಹಿನಿಗೆ ಆದರದ ಸ್ವಾಗತ. ತುಮಕೂರಿನಲ್ಲಿ HDK ಪಂಚರತ್ನ ರಥಯಾತ್ರೆ ನಡೆಯುತ್ತಿದ್ದು, ಯಾಕೆ ಪಂಚರತ್ನ ಅಂತಾನೆ ಹೆಸರಿಟ್ವಿ ಅಂತ ಸರಳವಾಗಿ ವಿವರಿಸಿದ್ದಾರೆ HD ಕುಮಾರಸ್ವಾಮಿರವರು. ನಾನು ಈ ಹೆಸರನ್ನ ಇಡಬೇಕಾದರೂ ಮೊದಲಿಂದಲೂ ನಮ್ಮ ಕುಟುಂಬ ದೇವರನ್ನ ನಂಬಿ ಬಂದಿರತಕ್ಕಂಥವ್ರು. ದೈವದ ಬಗ್ಗೆ ಅಚಲವಾದ ನಂಬಿಕೆ ಇಟ್ಟಿರತಕ್ಕಂಥ ಕುಟುಂಬ ನಮಗೆ. ಯಾವ ಹೆಸರನ್ನ ಇಡಬೇಕು ಅಂತಕ್ಕಂಥದ್ದು ಈ 5 ಕಾರ್ಯಕ್ರಮಗಳಿಗೆ ಯೋಚನೆ ಮಾಡೇನೆ. ಪಂಚರತ್ನ ಅಂತಕ್ಕಂಥ ಹೆಸರನ್ನ ಇಟ್ಟಂಥದ್ದು. ಇಲ್ಲಿ ನಮ್ಮ ಒಂದು ಭೂಮಿಯ ಸೃಷ್ಟಿಯನ್ನೇ ತೆಗೆದುಕೊಳ್ಳೋದಾದರೂ ಪಂಚಭೂತಗಳೇನಿದ್ದಾವೆ, ಆ ಪಂಚಭೂತಗಳೇ ಇವತ್ತು ಈ ಭೂಮಿ ಸೃಷ್ಟಿಯನ್ನು ಕಾಪಾಡ್ತಾ ಇರತಕ್ಕಂಥದ್ದು ಸಂಪೂರ್ಣವಾಗಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ದೇಹಕ್ಕೂ ಸಹ ನಾವು ಏನು ಪಂಚೇಂದ್ರಿಯಗಳು ಅಂತಕ್ಕಂಥದ್ದು, ಪಂಚೇಂದ್ರಿಯಗಳ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ. ಕಣ್ಣು, ಮೂಗು, ದೇಹದ ಭಾಗದ ಬಗ್ಗೆ ಈ ಪಂಚ ಅಂತಕ್ಕಂಥದ್ದು ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂಥ, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಒಂದು ಕಾಮನ್ ನೇಮ್ ಏನಿದೆ ಪಂಚಭೂತಗಳಿಂದ ಪ್ರಾರಂಭ ಆಗಿ ಈ ಸಮಾಜ ಸೃಷ್ಟಿಯಾದಾಗ. ಈ ಪಂಚರತ್ನ ಕಾರ್ಯಕ್ರಮಗಳು ಸಹ ಅದೇ ರೀತಿಯಲ್ಲಿ ದೇಹಕ್ಕೆ ಪಂಚೇಂದ್ರಿಯಗಳು ಎಷ್ಟು ಮುಖ್ಯವೋ, ಈ ಒಂದು ಪರಿಸರಕ್ಕೆ ಪಂಚಭೂತಗಳು ಎಷ್ಟು ಮುಖ್ಯವೋ, ಈ ನಾಡಿನ ಜನರ ಬದುಕಿಗೆ ಈ ಪಂಚರತ್ನ ಕಾರ್ಯಕ್ರಮವು ಅಷ್ಟೇ ಪ್ರಮುಖವಾದಂಥದ್ದು ಅಂತಕ್ಕಂಥದ್ದನ್ನು ಇವತ್ತು ತಮ್ಮ ಗಮನಕ್ಕೆ ನಿಮ್ಮ ಮುಖಾಂತರ ನಾಡಿನ ಜನತೆಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಸಮಾಜದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿ ಕುಟುಂಬಗಳಲ್ಲಿ ಇರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ. ಅದರಿಂದಲೇ ಇವತ್ತು ನಾನು ಹೆಸರನ್ನು ಇಡಬೇಕಾದ್ರೆ ಪಂಚರತ್ನ ಅಂತಕ್ಕಂಥದ್ದು ಈ ಕಾರ್ಯಕ್ರಮಗಳ ಮುಖಾಂತರ ಇಡೀ ನಾಡಿನ ಪ್ರತಿ ಕುಟುಂಬಕ್ಕೆ. ಲಕ್ಷ್ಮಿ ಹೆಬ್ಬಾಳ್ಕರನ್ನು ಸೋಲಿಸಲು ಮುಂದಾದ ರಮೇಶ್ ಜಾರಕಿಹೊಳಿ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಜಾರಕಿಹೊಳಿ ಫುಲ್ ಆಕ್ಟಿವ್. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾದ ಜಾರಕಿಹೊಳಿ ರಾಜಕೀಯ ಬದ್ಧವೈರಿ ಲಕ್ಷ್ಮಿ ಹೆಬ್ಬಾಳ್ಕರನ್ನು ಸೋಲಿಸಲು ಜಾರಕಿಹೊಳಿ ಸಜ್ಜು. ಲಕ್ಷ್ಮಿ ಪ್ರತಿನಿಧಿಸುವ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಬಡಸಾಕೆ ಹೆಜ್ ಗ್ರಾಮದಲ್ಲಿ ಯುವಕರ ಸಂಘವನ್ನು ಉದ್ಘಾಟಿಸಿ ಛತ್ರಪತಿ ಶಿವಾಜಿ ಮಹಾರಾಜ ಯುವಕ ಮಂಡಳಿಯನ್ನು ಕೂಡ ಉದ್ಘಾಟಿಸಿ ಫುಲ್ ಆಕ್ಟಿವ್ ಆಗಿದ್ದಾರೆ ಬೆಳಗಾವಿಯಲ್ಲಿ ಜಾರಕಿಹೊಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.